Hey, I'm the dishwasher. I'm the car cleaner. I'm the glass cleaner. I am the ultimate all-in-one clean all. Clean all for everything and every purpose. Mysore Sandal Clean All. ಸಿರಿ ಕಲ್ಚರ್ ಅಂದಾಗ ನಾಪ್ಕ ಬಂತು. ಇದು ತುಂಬಾ ಇವಾಗ ಸುಸ್ತಿದೆ ಅಲ್ವಾ ನಮ್ಮ ಇದು ಚೈನಾ ರೇಷ್ಮೆ ಬಂದು ಈ ಸಿರಿ ಕಲ್ಚರ್ ವ್ಯವಸ್ಥೆ ಹೇಗಿದೆ? ಈಗ ಆ ಸಿರಿ ಕಲ್ಚರ್ ಅಲ್ಲಿ ಭೂ ತರ ಇದೆ, ಒಂದು ಹೈಬ್ರಿಡ್ ಇದೆ, ಒಂದು ಲೋಕಲ್ ತಳಿ ಇದೆ, ಇನ್ನೊಂದು ನಮ್ಮ ಎಲ್ಲೆಲ್ಲಿ ಬಿತ್ತನೆ ತಳಿ ಇದೆ ಅಲ್ಲೆಲ್ಲ ಬಿತ್ತನೆ ತಳಿ ಮಾಡಬೇಕು ಅಂತ ಮಾಡ್ತಾರೆ. ಇತ್ತೀಚಿನ ನೀವು ಹೇಳಂಗೆ ಯಾವಾಗ ಸರ್ಕಾರದ ಇದುಗಳು ನೀತಿ ನಿಯಮಗಳು ವ್ಯತ್ಯಾಸ ಆದರೆ ಬಿದ್ದೋಗ್ಬಿಡ್ತು ರೇಟ್ ದರ. ನಾವೆಲ್ಲ ರೇಷ್ಮೆ ಹಾಕಿ ರಾಜ್ಯ ಜಿಲ್ಲಾ ಮಟ್ಟದಲ್ಲಿ ಪ್ರೈಸ್ ತೊಗೊಂಡಿರೋದು. ಒಂದು ಎಲೆ 13 ಗ್ರಾಮ್ ಬರ್ತಿತ್ತು ನಂದು ಸಾವಯವ, 13 ಗ್ರಾಮು ಒಂದು ಎಲೆ. ಅದು ಮ್ಯಾಕ್ಸಿಮಮ್ ಬರೋಕ್ಕೆ ಪವರ್ ಇರೋದಕ್ಕೆ 6-5 ಗ್ರಾಮು, 13 ಗ್ರಾಮು ಒಂದು ಊಟ ಮಾಡ್ಬೋದಾಯ್ತು ಹಂಗೆ ಬರ್ತಿತ್ತು ನಮ್ದು. ಆ ಥರ ಇದ್ದು ನಾವು ಈಗ ರೇಷ್ಮೆನ ಸದ್ಯಕ್ಕೆ ತೆಗೆದಿದ್ದೀವಿ. ಕಾರಣ ಏನು ಅಂದ್ರೆ ಮಾಡಿದ್ದು 6-7 ವರ್ಷ ಮಾಡಿದ್ದು ರೇಷ್ಮೆ, ಒಂದು 3 ಲಕ್ಷ ಅರ್ಧ ಮಾಡ್ತಿದ್ದೆ ಪ್ರತಿ ವರ್ಷ, 1 ಎಕರೆ ಹಾಕಿದ್ದು. ನಾವು ಮೊದಲು ಇದು ಮಾಡ್ದೋ ಏನೋ ಬಯಲ್ಟಿನ್ ಮಾಡ್ದೋ, ಬಯಲ್ಟಿನ್ ಮ್ಯಾಕ್ಸಿಮಮ್ ಅಂದ್ರೆ ಚೆನ್ನಾಗಿ ಬೆಳೆದ್ರೆ 60-65 ಕೆಜಿ ತೆಗಿಬೋದು, ಹೈಬ್ರಿಡ್ ಆದ್ರೆ 90 ಕೆಜಿ ತೆಗಿಬೋದು. ಈ ರಾಮನಗರದ ಕೂಡಿದೆ ನೋಡಿ ಹಳದಿ ಬಣ್ಣದ್ದು, ಅದು 100 ಕೆಜಿನ ತೆಗಿಬೋದು. ಅದು 120-185, ಇದು 205-275. ಇನ್ನು ನಮ್ಮ ಹೈಬ್ರಿಡ್ಡು ಇದು ಎಂಥದ್ದು ಟೂ ಕಡಿಮೆ ಅಂದರೆ ಒಂದು 600-700, 1,000, 2,000, 3,000, 5,000 ಇರೋ ಗಂಟಲೂ ಇತ್ತು. ಈ ಕೊರೋನಾ ಬಂದಮೇಲೆ ಸ್ವಲ್ಪ ಬಿದ್ದೋಗಿತ್ತು, ಈಗ ಸ್ವಲ್ಪ ಚೇತರಿಸ್ಕೊಂಡಿದೆ ಕಳೆದ ಒಂದೊಂದು ತಿಂಗಳಿಂದ. ಈಗ ನಮ್ಮ ನಾರಾಯಣ ಗೌಡರು ರೇಷ್ಮೆ ಗೂಡು ಸುಧಾರಣೆ ಅದಕ್ಕೆ ಬೇರೆ ಬೇರೆ ಮಾಡ್ತಾ ಇದ್ದೀವಿ ಅಂತ, ಅದೇನು ಪ್ರಾಕ್ಟಿಕಲ್ ಆಗಿ ಆಗಿದೆ ಸರ್? ಅದು ರಾಜ್ಯ ಮಟ್ಟದಲ್ಲಿ ಇಂಪ್ಲಿಮೆಂಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ರೈತರಿಗೆ ಇನ್ನೂ ಯಾವುದೂ ಇದು ಅದು ಸೇರಿಲ್ಲ, ಯಾವುದು ಸೇರಲ್ಲ. ಕಾರಣ ಏನು ಅಂದರೆ ರಾಜ್ಯದಲ್ಲಿ ಮಾಡಿ ಬರೋಷ್ಟೊತ್ತಿಗೆ 1 ವರ್ಷ ಆಯ್ತದೆ. ಇಲ್ಲಿ ಎಫೆಕ್ಟಿವಾಗಿ ಕೆಲಸ ಮಾಡಬೇಕು, ಯಾವ್ದಾದ್ರು ಒಂದು ಆಯ್ತದೆ ಅಂತ ಹೇಳಿದ್ರೆ ಎಫೆಕ್ಟಿವಾಗಿ ಮಾಡಬೇಕು. ರೇಷ್ಮೆ ಅದು ಸೆಂಟ್ರಲ್ ಬೋರ್ಡಲ್ಲಿ ಇರ್ತಕ್ಕಂಥದ್ದು, ರಾಜ್ಯದವರು ಸ್ವಲ್ಪ ಕಂಟ್ರೋಲ್ ಮಾಡೋದು ಕಷ್ಟ, ಅದಕ್ಕೆ ಸೆಂಟ್ರಲ್ನವರೇ ಮಾಡಬೇಕು. ಯಾರು ಕೇಂದ್ರ ಸರ್ಕಾರದವರೇ ಅದಕ್ಕೆ ಗಮನ ವಹಿಸಬೇಕು. ಯಾವಕ್ಕೆ ಅಡಿಕೆ ಆ್ಯಂಡ್ ದೆನ್ ರೇಷ್ಮೆ ಆ್ಯಂಡ್ ದೆನ್ ಮೆಣಸು, ಮೆಣಸಿದೆಯಲ್ಲ ಮೆಣಸು. ಈಗ ಅಮಿತ್ ಶಾ ಮಗ ಮೆಣಸಿನ ಕಾರ್ಖಾನೆ 10-15 ಮಾಡಿದ್ದಾನೆ, ಅವ್ನು ಕೆಜಿ 300 ರೂಪಾಯಿನಂಗೂ 200 ರೂಪಾಯಿನಂಗೂ ತಂದುಬಿಡ್ತಾನೆ. ಅಲ್ಲಿ ಎಲ್ಲಿ ಹೊರದೇಶದಲ್ಲಿ ಎಲ್ಲ ತಂದು ಸ್ಟಾಕ್ ಮಾಡ್ಕೊಂಡ್ಬಿಡ್ತಾನೆ, ನಮ್ಮಲ್ಲಿ 700 ರೂಪಾಯಿ 600 ರೂಪಾಯಿ ಮಾಡ್ತಾನೆ. ಸಿ ಇವೆಲ್ಲ ಹೋಗಬೇಕು, ಇದು ಹೋಗಬೇಕು ಅಂತ ಹೇಳಿದ್ರೆ ಪ್ರಾಮಾಣಿಕರು ರೈತರ ಪರ ಹೋರಾಟ ಮಾಡ್ತಕ್ಕಂಥವ್ರು. ಈಗೆಲ್ಲ ನಾವು ರೈತರ ಮಕ್ಕಳು ಅಂತಲೇ ಅಂತಾರೆ, ಯಾರು ರೈತರ ಪರ ಹೋರಾಟ ಮಾಡ್ತಾರೆ, ಯಾರು ಮಾಡಿದ್ದಾರೆ? ಈಗ ಅವರು 2 ತಲೆಮಾರು ರಾಜಕಾರಣಿಗಳಾಗಿ 3 ತಲೆಮಾರಾದರೂ ಇನ್ನೂ ನಾನು ರೈತರ ಮಗ ಮಣ್ಣಿನ ಮಗ ಅಂತ ಯಾರು ಮಾಡ್ತಾ ಇಲ್ಲ. ನೋ ಯೂಸ್, ಅದು ರಿಯಲ್ ಪಿಚ್ ಆಗಿ ಯಾರು ಪ್ರಾಕ್ಟಿಕಲ್ಲ ಬೇಸಾಯ ಮಾಡಿರ್ತಾನೆ. ಈಗ 100 ಎಕರೆ 200 ಎಕರೆ 1,000 ಎಕರೆ ಮಡಿಕೊಂಡು ಬೇಸಾಯ ಮಾಡಿರ್ತಾನಲ್ಲ ಅವನಿಗೆ ಅನುಭವ ಸಿಗ್ತದೆ, ಒಂದು 25 ಎಕರೆ ಜಮೀನ್ದಾರ ಇರ್ತಾನಲ್ಲ ಅವನಿಗೆ ಅನುಭವ ಸಿಗ್ತದೆ. ಇದೆಲ್ಲ ಯಾರು ಹೇಳೋದು? ನಾವು ಯಾರು ಕೇಳ್ತಾರೆ? ನಾನು ಹೇಳ್ಬೋದು ಅಷ್ಟೇ, ಹೇಳ್ಕೊಂಡು ಹೇಳ್ಕೊಡು ಅಂತಾರೆ. ಮೆಜಾರಿಟಿ ಆಫ್ ಅವರೇ ಇರುವಾಗ ನನ್ನ ಮಾತು ಯಾರು ಕೇಳ್ತಾರೆ? ಕೇಳ್ತಾರಾ? ಕೇಳಲ್ಲ. ಕೆಆರ್ಪೇಟೆಯಲ್ಲಿ ಆಗ್ರೋ ಬೇಸ್ಡ್ ಇಂಡಸ್ಟ್ರೀಸ್ ಬರಬೇಕಿತ್ತು. ಈಗ ಈ ಥರ ಪ್ರಗತಿಪರ ರೈತರಿದ್ದಾರೆ ಅಂದರೆ ಆ ಥರ ಇಂಡಸ್ಟ್ರಿ ಇದೆಯಾ? ಈಗ ನೀವು ಹೇಳಿದಕ್ಕೆ ಇಲ್ಲ, ಇಲ್ಲ ಬಂದಿಲ್ಲ. ಈಗ ಅದನ್ನು ಮಾಡಿಸ್ಬೇಕು ಅನ್ನೋದು ಮನಸ್ಸು. ಸಂಸದರು ಯಾರು ಸರ್? ನಮ್ಮ ಸಂಸದರು ಇವರಲ್ವೇ, ಅಂಬರೀಶ್ ಸಚಿವ. ಏನು ಏನು ಕೊಡುಗೆ ಆಗ್ರೋ ಇಂಡಸ್ಟ್ರಿ ಕೊಡ್ತೀವಿ ಅಂತ ಹೇಳಿದರು. ಇಲ್ಲ ಎಲ್ಲೋ ಕೊಡ್ತಿಲ್ಲ, ಇಲ್ಲ ಅವ್ರು ಎಂ ಪಿ ಆದಮೇಲೆ ಒಂದಿಸ್ಲು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಕೆ ಆರ್ ಪೇಟೆ ತಾಲೂಕೆಲ್ಲ ಒಂದಿಸ್ತು ಅರಿಸೋ ಬಂದಾರೆ ಬಂದೇ ಇಲ್ಲ. ಅವ್ರು ಯಾರು ಬರೋದಿಲ್ಲ ಬಿಡಿ, ಅದು ಅವಶ್ಯಕತೆ ಇಲ್ಲ ಅವ್ರಿಗೆ. ಈಗ ಅವ್ರ ಮಗನಿಗೆ ಬೇರೆ ಟಿಕೆಟ್ ಕೇಳ್ತಾ ಇದಾರಲ್ಲ, ಅದು ಪಾಲಿಟಿಕ್ಸು, ಬನ್ನಿ ಕೊಡ್ತೀರಾ ನೀವೆಲ್ಲ ಪಾಲಿಟಿಕ್. ಈಗ ಸಂಸದರನ್ನ ಗೆಲ್ಸಿನೇ ವರ್ಕ್ ಮಾಡಿಲ್ಲ ಅಂದ್ರೆ ಅವ್ರ ಮಗ ಕೆಲಸ ಮಾಡ್ತಾರೆ ಅಂತ ಭರವಸೆ ಇದೆಯಾ? ಅದಂಗೆ ಹೇಳಕ್ಕೆ ಇನ್ನು ಅವರೇ ಮಾಡಲಿಲ್ಲ ಅಂದ್ರೆ ಅವ್ರ ಮಗ ಮಾಡ್ತಾನೆ ಅಂತ ನಮ್ಗೆ ಯಾವ ಯಾವ ತರ? ಅಂಬರೀಶ್ಗೂ ಸಹ ನೀವು ಕೆಲಸ ಮಾಡಿಲ್ಲ ಅಂತ ಹೇಳಿ ಮನೆ ಕಳ್ಸಿದ್ರಿ. 2 ಸಾರಿ ಕಳ್ಸವ್ರೆ, ಒಂದ್ ಸಾರಿ ಇಲ್ಲ 2 ಸಾರಿ ಕಳ್ಸವ್ರೆ. ರಾಮನಗರದಲ್ಲಿ ಒಂದ್ಸರಿ, ಮಂಡ್ಯದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಎಂಎಲ್ಎ ಒಂದ್ ಸಾರಿ. ಈಗ ಮಂಡ್ಯ ಜನ ಯಾರಿಗೆ ಬೇಕಾದ್ರು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋತೀರಾ? 100% ಮಂಡ್ಯ ಜಿಲ್ಲೆಯವರು ಯಾರಿಗೂ ರಾಜಿ ಆಗಲ್ಲ, ಆಗ್ಬಿಟ್ರೆ ಕೈ ಬಿಡಲ್ಲ. ಆ ನೇಚರ್ ನಮ್ಮದು. ನೀವು ನೀವು ಕೃಷಿಕರ ಪರವಾಗಿ ನಿಲ್ತೀರಾ, ಕೃಷಿ ಇಲಾಖೆಯಿಂದ ಸಂಪರ್ಕ ಇದ್ದೀರಾ, ಈ ಸಂಸದರ ಜೊತೆ ಮಾತನಾಡೋ ಅಂತ ಅವಕಾಶ ಸಿಕ್ಕಿದಾಗ ಸಮಸ್ಯೆಗಳನ್ನ ಆಗ್ರೋ ಬೇಸ್ಡ್ ಇಂಡಸ್ಟ್ರಿ ಬಗ್ಗೆ ಹೇಳ್ತಿದ್ರಾ? ಇಲ್ಲ ಇಲ್ಲ, ನಿಮಗೆ ಎಂ ಪಿ ಅವ್ರ ಜೊತೆ ಸಿಕ್ಕಿಲ್ಲ, ಸಾಕಷ್ಟು ಜನ ಮಂತ್ರಿಗಳ ಜೊತೆ ಮಾತಾಡಿದ್ದೀನಿ.
ಮತ್ತು ಕಮಿಷನರ್ ಜೊತೆ, ಹಾರ್ಟಿಕಲ್ಚರ್ ಕಮಿಷನರು, ಅಗ್ರಿಕಲ್ಚರ್ ಕಮಿಷನರು, ಸಿರಿಕಲ್ಚರ್ ಕಮಿಷನರ್ ಜೊತೆ ಚರ್ಚೆ ಮಾಡಿದ್ದೀವಿ. ನಮ್ಮ ಅಭಿಪ್ರಾಯ ಅಷ್ಟೇ, ಎಲ್ಲರೂ ಹೇಳೋದು ನಾವೇನಪ್ಪ ಅಂತ ಹೇಳಿದ್ರೆ, ರೈತನ ಉತ್ಪಾದನೆ ಮಾಡ್ತಕ್ಕಂಥದ್ದನ್ನು ದರನ ಫಿಕ್ಸ್ ಮಾಡಿ ಮಾರಾಟ ಮಾಡಬೇಕು, ಅದಕ್ಕೆ ವ್ಯವಸ್ಥೆ ಮಾಡಿಕೊಡಿ. ನಿಮ್ಮ ಸಬ್ಸಿಡಿ ನಮಗೇನು ಬೇಡ, ಅದರ ಅವಶ್ಯಕತೆ ಇಲ್ಲ. ನಮಗೆ ಒಂದು ಕೆ ಜಿ ರೇಷ್ಮೆಗೆ 300 ಕೊಡೋದಕ್ಕೆ 1,000 ಕೊಡಿ, 800 ಕೊಡಿ ರೇಟು, ನೀವೇನು ಕೊಡೋಕ್ಕಿಲ್ವಲ್ಲ, ಕೊಂಡ್ಕೋತಾನೆ. ನೀವೇ ಫಿಕ್ಸ್ ಮಾಡ್ತಿರಲ್ಲ ಇಷ್ಟು ತಗೋಂತ, ಅವನಿಗೆ ತಗೊಳ್ಳೋನ್ಗೆ ಏನು ಹೇಳ್ತಾರೆ ಗೊತ್ತೇ, ಇವರು ನಿನ್ನ ಇಷ್ಟಕ್ಕೆ ಕೂಗು ಅಂತಾರೆ, ಅವಂತೂ ಅವನ ಕಮಿಷನ್ ತಗೋತಾರೆ. ಈ ಕಮಿಷನ್ ವ್ಯವಸ್ಥೆ ಕಮ್ಮಿ ಆಗಬೇಕು. ಅದು ಕಮ್ಮಿ ಆಗಬೇಕು ಅಂದರೆ ಸರ್ಕಾರ ಭದ್ರ ಆಗಬೇಕು. ಸರ್ಕಾರ ಭದ್ರ ಆಗಬೇಕು ಅಂದರೆ ಜನರು ಸರ್ಕಾರ ನಡೆಸ್ತಕ್ಕಂಥವ್ರನ್ನ ಒಳ್ಳೆಯವ್ರನ್ನ ಆಯ್ಕೆ ಮಾಡಬೇಕು, ಇದು ಪ್ರಮುಖವಾದ ಪ್ರಶ್ನೆ. ಈಗ ನೀವು, ಈಗ ನಾನು ಮತ್ತೆ ಸಂಸದ ವಿಚಾರಕ್ಕೆ ಬರ್ತೀನಿ. ಇಲ್ಲಿ ರಸ್ತೆಗಳನ್ನು ನಾನು ಕೆ ಆರ್ ಪೇಟೆಯಲ್ಲಿ ನೋಡಿದೆ. ಯಾರು ಇಲ್ಲಿ ಶಾಸಕರು ಸಂಸದರು ಇಬ್ಬರಿಗೂ ಗಮನಕ್ಕೆ ಯಾಕೆ ಬರ್ತಾ ಇಲ್ಲ ಸರ್? ಎಲ್ಲ ಬಂದಿದೆ, ಮಾಡ್ತಾ ಇಲ್ಲ, ಯಾರು ಇಂಟ್ರೆಸ್ಟ್ ಇಲ್ಲ. ಸಂಸದರು ಬರ್ತಾರೆ, ಒಂದೊಂದ್ಸತಿ ಬಂದು ಎಲ್ಲ ಒಂದು ಹೋಗ್ತಾರೆ. ಇನ್ನು ನಮ್ಮ ಮಂತ್ರಿಗಳು ಬೇರೆ ರಸ್ತೆ ಇರುತ್ತೆ, ಅವ್ರಿಗೋಸ್ಕರ ಎಲ್ಲ ಒಂದೇ ರಸ್ತೆ, ನೀವೇನ್ ತಿರ್ಗಾಡ್ಕೊಂಡ್ಬಂದ್ರು ಅದೇ ರಸ್ತೆ, ಆ ರಸ್ತೆಲೇ ಬರ್ತಾರೆ. ಬಟ್ ಯಾರು ಹೋಗೋದಿಲ್ಲ, ಶೇಮ್ ಆಗ್ತಾ ಇಲ್ಲ, ಇಂಥ ರಸ್ತೆ ನಾವು ಕೊಟ್ಟಿದೀವಿ ಅಂತ. ಇಲ್ಲ ಇಲ್ಲ ಇಲ್ಲ, ಆ ಕಡೆ ಗಮನವೇ ಇಲ್ಲ ಅವ್ರಿಗೆ, ಇಲ್ವೇ ಇಲ್ಲ. ಅಂದ್ರೆ ಮುಂದಿನ ದಿನಗಳಲ್ಲಿ ಮತ್ತೆ ಏನಾದ್ರೂ ಎಮೋಷನ್ ವರ್ಕ್ ಆಯ್ತು ಆ ಸರಿ ಅಂಬರೀಷ್ ಅವ್ರು ತೀರ್ಕೊಂಡಿದ್ರಿಂದ, ಅವರು ನಾನು ಮಂಡ್ಯ ಸೊಸೆ ಅಂತ ನಿಮ್ಮ ಹತ್ರ ಸೆರಗ್ ಹಿಡಿದು ಬೇಡಿದಾಗ ನೀವೆಲ್ಲ ಅವ್ರಿಗೆ ಎಮೋಷನ್ಸ್ಗೆ ವರ್ಕ್ ಮಾಡಿಬಿಟ್ರಿ. ಈ ಸರಿ ಏನು ಇಟ್ಕೊಂಡು ಅವ್ರು ಕೇಳ್ತಾರೆ, ನೀವೇನು ಉತ್ತರ ಕೊಡಕ್ಕೆ ರೆಡಿ ಇಲ್ಲ? ನಮಗೆ ಈಗ ಏನು ಅಂತ ಹೇಳಿದ್ರೆ, ಎಲ್ಲರ ಮನಸ್ಸಿನಲ್ಲಿರೋದು ಯಾರು ರೈತರು, ಕಾರ್ಮಿಕರು, ಮತ್ತು ಯಾರು ಈ ಬಡಜನಿದ್ದಾರೆ ಅವ್ರ ಪರ ಯಾರು ಧ್ವನಿ ಎತ್ತಾನೆ ಅಂತ ಅವ್ರನ್ನ ಆಯ್ಕೆ ಮಾಡಬೇಕು ಅನ್ನೋದು ನಮ್ಮ ಅಭಿಲಾಷ. ಏ ಇದ್ದಾರೆ ಇದ್ದಾರೆ, ಬೇಕಾದಷ್ಟು ಎಲೆ ಮರಕಾಯಿ ನಂಗೆ ಭಾಳಷ್ಟು ಜನ ಇದ್ದಾರೆ. ಈಗ ನಿಮಗೆ ಗೊತ್ತಿದ್ದಂಗೆ ಇಡೀ 26 ಕ್ಷೇತ್ರಗಳಲ್ಲಿ ವಿಧಾನ ಪರಿಷತ್ನಲ್ಲಿ ನಮ್ಮ ಆಲ್ರೆಡಿ ಶ್ರೀನಿವಾಸ ಗೆದ್ದರು, ಒಂದು ರೂಪಾಯಿ ಖರ್ಚು ಮಾಡಿಲ್ಲ. ವಿಧಾನಸಭೆಯಲ್ಲಿ ಚರ್ಚೆ ಆಯ್ತದು, ಏ ರೆಕಾರ್ಡ್ ಮಾಡ್ರಪ್ಪ, ಅವ್ನು ಒಂದು ರೂಪಾಯಿನೂ ಖರ್ಚು ಮಾಡಿಲ್ವಂತೆ ಅಂತ ಅಂಥವ್ರು ಇದ್ದಾರೆ. ಬಟ್ ಜನ ನೀವು ಹೇಳಂಗೆ ಸ್ವಲ್ಪ ದಿನ, ನನ್ನ ಪ್ರಕಾರ ಇನ್ನೊಂದು 10 ವರ್ಷ ಬೇಕು. ಆಫ್ಟರ್ 10 ಇಯರ್ಸ್ ಬಿಕಮ್ ಎ ಓಲ್ಡ್ ಪ್ಯಾಷನ್. ಹಿಂದೆ ರಾಜಕಾರಣ ಏನಿತ್ತು, ಯಾರು ಸರ್ವಿಸ್ ಮಾಡ್ತಾನೆ, ಯಾರು ಯಾರ ಮನೆ ಮಕ್ಕಳಿಗೂ ಏನು ಸೇವೆ ಮಾಡ್ತಾನೆ ಅಂತವ್ನು ಆಯ್ಕೆ ಮಾಡೋಕ್ಕಲ್ಲ ಬರುತ್ತೆ. ಸ್ವಲ್ಪ ಇನ್ನೊಂದು ಮಂಡ್ಯದ ವೈಶಿಷ್ಟ್ಯ ಪಾಲಿಟಿಕ್ಸ್ ಬಂದರೆ, ಜಯಲಲಿತಾ ನಿಮ್ಮವರು, ಅಂಬರೀಷ್ ಇಲ್ಲಿಯವರು, ಈಗ ಸುಮಲತಾ ಅವ್ರ ಮಗ ಸಿನಿಮಾ, ಸಿನಿಮಾದವ್ರ ಜೊತೆ ಯಾಕೆ ನಿಮ್ದು ಜಾಸ್ತಿ ಕನೆಕ್ಷನ್ ನಂಟು? ಇಲ್ಲ, ನಮ್ಮಲ್ಲಿ ಯಾರಿಗೂ ಆತ ಅಂದ್ರೆ ಅವರು, ಯಾಕಂದ್ರೆ ಅವರು ಸಿನಿಮಾದ ಒಂದು ಜನಪ್ರಿಯತನ ಬೆಳೆಸ್ಕೊಂಡು ಆ ಕ್ಷೇತ್ರಕ್ಕೆ ದಾಟ್ತಾರೆ, ಅದು ಸರಿ. ಆದ್ರೆ ಕೆಲಸ ಮಾಡೋದು ಮರ್ತೋಗ್ತಾರೆ. ಅಲ್ಲ, ಈಗ ನಾನು ನೀವು ಹೇಳೋದನ್ನ ಸ್ವೀಕಾರ ಮಾಡ್ತೀನಿ. ಎರಡನೇದು, ಅಂಬರೀಷನ್ನ ಯಾಕೆ ಇಷ್ಟಪಟ್ಟರು ಜನ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಕಾಮನ್ ಮ್ಯಾನ್ ಹೆಗಲ ಮೇಲೂ ಕೈ ಹಾಕ್ತಿದ್ದೆ. ಏನಲ್ಲೋ ಚೆನ್ನಾಗಿದ್ದೀನೋ ಬರೋ ಅನ್ನೋನು. ಒಬ್ಬ ಎಂ ಪಿ, ಅವನು ಒಬ್ಬ ಚಿತ್ರನಟ, ಸೂಪರ್ ಸ್ಟಾರು, ಅವನು ಯಾರ ಹತ್ರಲ್ಲೂ ನಿಂತ್ಕೋಬೇಕಾದ ಪ್ರಮೇಯ ಇಲ್ಲ. ಆದರೆ ಮಾಡ್ತಿದ್ದ. ಅಂಬರೀಷ್ ಇದ್ದಾಗ ಪ್ರತಿಯೊಂದು ಊರಿಗೂ 1 ಲಕ್ಷ ಅಥವಾ 2 ಲಕ್ಷ ರೂಪಾಯಿ ದುಡ್ಡನ್ನು ಅವರು ಕೊಡುಗೆ ಕೊಟ್ಟಿದ್ದಾರೆ. ಸಮುದಾಯ ಭವನಗಳು, ಕಾಂಪೌಂಡ್ಗಳು, ಮತ್ತು ದೇವಸ್ಥಾನಗಳು, ಏನೋ ಯಾವ್ಯಾವ್ದಕ್ಕಾರ ಕೊಟ್ಟಿದ್ದಾರೆ. ಬಟ್ ಅಲ್ಲಿಂದ ಈಚೆಗೆ ಬಂದಮೇಲೆ ಯಾರ್ದು ಎಲ್ಲೋಗದೆ ಅಂತಲೇ ಗೊತ್ತಿಲ್ಲ. ಈಗ ಅಂಬರೀಷ್ನ ನೀವು ಈಸಿಯಾಗಿ ರೀಚ್ ಆಗ್ಬೋದಿತ್ತು. ಓ, ಆಗ್ಬೋದಾಗಿತ್ತು. ಅವ್ರ ಮಿಸಸ್ನ ಆಗಕ್ಕಾಗ್ತಾ ಇಲ್ಲ. ಆಗಲ್ಲ, ಸಿಗಲ್ಲ ನಮ್ಮ ಕೈಗೆ. ಅಲ್ಲಿ ಹೆಣ್ಮಗಳು ಎಲ್ಲಿರ್ತಾರೆ ನಮ್ಗೇನು ಗೊತ್ತಾಗಬೇಕು? ಅದಕ್ಕೇನೆ ಮತ್ತೆ ಈಗ ಜಯಲಲಿತಾ, ಈಗ ರಾಜಕಾರಣಿಗಳಿಗೆ ಜೆಂಡರ್ ಇಲ್ಲ, ದೇರ್ ಇಸ್ ನೋ ಜೆಂಡರ್ ಫಾರ್ ರಾಜಕಾರಣಿ ಇರ್ಬೋದು, ಜರ್ನಲಿಸ್ಟ್ ಆಗಿರ್ಬೋದು, ಅವ್ರ ಕೆಲಸ ಅಷ್ಟೇ ಮಾಡಬೇಕು. ಮಾಡಬೇಕು, ಅವ್ರಿಗೆ ಗೊತ್ತಿರುತ್ತೆ ಅಲ್ಲಿ ಬಂದ ಬರುವಾಗಲೇ ಏನಲ್ಲ, ಅವ್ರು ತಿಳ್ಕೊಂಡ್ರೆ ಸಾಕು. ನೀವು ಹೇಳೋದನ್ನ ಅವ್ರು ಅರ್ಥ ಮಾಡ್ಕೊಬಿಟ್ರೆ ಸಾಕು. ಈಗ ಜಯಲಲಿತಾ ಹೇಳಿದ್ರಿ, ಅವರು ಕರ್ನಾಟಕದ ಮೇಲ್ಕೋಟೆ ಮಗಳು ಜಯಲಲಿತಾ, ತಮಿಳ್ನಾಡಿಗೆ ಹೋದ್ಲು, ತಮಿಳ್ನಾಡು ಪಾಲಿಸಿನೇ ಮ್ಯಾಟ್ರ್ ಮಾಡ್ಕೊಂಡ್ಲು, ಅವಳು ಕರ್ನಾಟಕ ಬಿಟ್ಟೆ ಬಿಟ್ಲು. ಏನು ಇಶ್ಯೂಸ್ ಮಾಡ್ತಿದ್ದು, ಒಂದೇ ಒಂದು ಓನ್ಲಿ ಒಂದು ಇಶ್ಯೂಸ್ ಕಾವೇರಿ, ಅಲ್ಲಿ ಜನಕ್ಕೆ ಬೇಕಿರೋದು ನೀರೇ, ಅವ್ನು ಡಿಪೆಂಡ್ ಆಗಿರೋದು ನೀರ ಮೇಲೆ, ಕಾವೇರಿ ಇಶ್ಯೂಸು ಬಡಿತಿದ್ರು ಜನ. ಹಾಗೆ ನಮ್ಮಲ್ಲಿ ಅಂಬರೀಷ್ ಕಂಡ್ರೆ ಸ್ವಲ್ಪ ಒಳ್ಳೆ ಭಾವನೆ ಇತ್ತು, ಒಳ್ಳೆ ಹಾರ್ಟು, ಯಾರಿಗೂ ಕೆಟ್ಟದ್ದು ಬಯಸಲ್ಲ ಅನ್ನೋದಿತ್ತು. ಹಂಗಾಗಿ ಅವನು ಹೋದ್ಮೇಲೆ ಈಗ ಎಂ ಪಿಗಳು ಬೇಕಾದಷ್ಟು ಜನ ಬಂದು ಹೋದ್ರು, ಯಾರು ಯಾವ ಥರದ ಕೆಲಸ ಎಲ್ಲಿ ಮಾಡ್ತಾರೆ. ಈ ಮಂಡ್ಯ ಜಿಲ್ಲೆ ಫುಲ್ ಸುತ್ತಾಡಿದೆ. ಈ ಹೊಸ ಸಂಸದರು ಬಂದ ಮೇಲೆ ಇನ್ನೂ ಅಭಿವೃದ್ಧಿ ಬಗ್ಗೆ ಅವ್ರಿಗೆ ಇನ್ನೂ ಅರ್ಥ ಮಾಡ್ಕೊಳಕ್ ಆಗ್ತಿಲ್ಲ. ಇಲ್ಲವೇ ಇಲ್ಲ, ಇಲ್ಲವೇ ಇಲ್ಲ. ಅವ್ರೇನಪ್ಪ ಅಂತ ಹೇಳಿದ್ರೆ, ಯಾರೋ ಪಾಲಿಟಿಷಿಯನ್ ಮಾಡಕ್ ಹೋಯ್ತಾರೆ, ಅವ್ರೇನೋ ಮಾತಾಡಿದ್ರು ಅಂತ ಹೇಳಿ ಆ ಸಬ್ಜೆಕ್ಟ್ ತಗೊಂಡು ಫಾಸ್ಟ್ ಆಗೋಯ್ತಾರೆ ಅಷ್ಟೇ. ಇನ್ನೇನು ಯಾರು ಯಾವ ಕೆಲಸನ ಮಾಡಿ, ಜನಾಭಿವೃದ್ಧಿ ಅನ್ನೋದು ಮರ್ತೋ. ಇಲ್ಲವೇ ಇಲ್ಲ ನೋಡಿ, ನಾನು ಅದಕ್ಕೆ ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ರಮ್ಯಾ ಅವರು ಕೇವಲ 1.5 ವರ್ಷ ಮಾತ್ರ ಇದ್ರು ಅಮ್ಮ. ಅವರು ಮಂಡ್ಯಕ್ಕೆ ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ಇಟ್ಟು ಒಂದು ಸಂಸ್ಥೆನೇ ತೊಗೊಂಡ್ಬಂದ್ರು. ಯಾವುದು ಇದೆಯಲ್ಲ, ಏನೋ ಕುಷ್ಠರೋಗದ್ದು, ಅದೊಂದು ಸಂಸ್ಥೆನೆ ತಗೊಂಡ್ರು. ಆ ಥರ ಮಾಡುವಂಥರ ಆಗ್ಬೇಕು ನಮಗೆ. ಅಂಬರೀಷ್ ಮೆಡಿಕಲ್ ಕಾಲೇಜ್ ಕೊಡ್ಸೋದು, ಬಟ್ ಈಗ ಕುಷ್ಠರೋಗ ಇಲ್ಲ ಅಲ್ಲ ಸರ್? ಇಲ್ಲ ಅಲ್ಲ, ಹೇಳದ್ ನಾನು, ಅದಕ್ಕೆ ಸಂಬಂಧಪಟ್ಟಂಥ ವಿಚಾರದೆಲ್ಲ ತೊಗೊಂಡ್ಬಂದ್ರು. ಮತ್ತು ಈ ಮಂಡ್ಯ ಜಿಲ್ಲೆಗೆ ಏನೇನು ಬೇಕೋ ಇದರಲ್ಲಿ ಏನೋ ಹೆಲ್ತಲ್ಲಿ ಎಲ್ಲನೂ ಹಾಕ್ಸಿದ್ರು ಅಮ್ಮ.
ಈಗ ಯಾರು ಇಂಟ್ರೆಸ್ಟ್ ಇಲ್ಲ, ಫುಲ್ ಟೈಮ್ ಸಿನಿಮಾ ರಂಗನ ಸೈಡ್ ಇಟ್ಟು ಮಾಡಿದ್ರು. ಈಗ ನೋಡಿ ಅವ್ರು ಬಂದೇ ಇಲ್ಲ ಎಲ್ಲವೇ, ಎಲ್ಲ ನೋಡಿದೀರಿ ಅವ್ರನ್ನ ಎಂಪಿ ಮಾಜಿ ಎಂಪಿ ಅಂತ ತೋರಿಸ್ಕೊಳ್ಳೋದಿಲ್ಲ ಇಲ್ಲೇ ಅವ್ರೆಲ್ಲವರೇ ಅಂತ ಅನ್ನೂನ್. ಈಗ ರಮ್ಯಾ ಅವ್ರು ಬರ್ತಾರೆ ಅಂದ್ರೆ ನೀವೆಲ್ಲ ರೆಡ್ ಕಾರ್ಪೆಟ್ ಹಾಕಿ? ಇಲ್ಲ ಈಗ ಆಗೋದಿಲ್ಲ, ಈಗ ಯಾರು ಸರ್ವಿಸ್ ಮಾಡ್ತಾರೋ ಅವರೇ ಆಗ್ಬೇಕು, ಬೇರೆ ಯಾರೂ ಆಗಲ್ಲ. ಅವೆಲ್ಲ ಸುಳ್ಳು, ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಅದೆಲ್ಲ ನಡೆಯಲ್ಲ, ಗೊತ್ತಿದೆಯಲ್ಲ. ಕುಮಾರಸ್ವಾಮಿ ಮಗನ್ನೇ ಸೋರಿಸ್ಬಿಟ್ರು, ಹೇಗೆ ಸಾಫ್ಟ್ ಹಾಗೆ ಹಾರ್ಡ್ ಹಾರ್ಡು ಇದೆ ನೋಡಿ. ಕುಮಾರಸ್ವಾಮಿ ಮಗನ್ನೇ ಸೋರಿಸ್ಬಿಟ್ರು, ಈಗ ತಿರ್ಗಾ ಜೆ ಡಿ ಎಸ್ ಎಸ್ ಓದ್ಬಿಡ್ತು. ಆ್ಯಕ್ಚುಲಾಗಿ ಗೆಲ್ಲಬೇಕು ಕುಮಾರಸ್ವಾಮಿ, 25,00,000 ರೂಪಾಯಿಗಳನ್ನ ಸಾಲ ಮನ್ನಾ ಮಾಡಿದ್ರು. 25,000 crore ಏನು ಜನ ಲೆಕ್ಕ ತಗೊಂಡ್ರೆ ತಗೊಳ್ಳಿಲ್ಲ, ಅದು ಆ ಟೈಮ್ ಮಾತ್ರ ಅಷ್ಟೇ. ಅದರಿಂದ ಮಂಡ್ಯದಲ್ಲಿ ಆ ಥರದ ವ್ಯವಸ್ಥೆಗಳಿಲ್ಲ. ನೀವು ಹೇಳಂಗೆ ಕೈ ಹಿಡಿದ್ರೆ ಹಿಡಿತಾರೆ, ಬಿಟ್ಟರೆ ಬಿಟ್ಬಿಡ್ತಾರೆ. ಕ್ರಾಸ್ ಅಂದರೆ ತುಂಬ ಪೊಲಿಟಿಕಲ್ ನಾಲೆಡ್ಜ್ ತುಂಬ ಚೆನ್ನಾಗಿದೆ ಮಂಡ್ಯ. ಎಸ್ ಎಸ್, ಎಲ್ಲ ತಾಲೂಕಲ್ಲೂ, ಅದರಲ್ಲೂ ಎಸ್ಪೆಷಲಿ ನಾಗಮಂಗಲ ಕೆ ಆರ್ ಪೇಟೆ ಮಾತ್ರ ಭಾರಿ ಫಾಸ್ಟ್ ಇದ್ದಾರೆ. ಇಡೀ ನೀವು ರೈತ ಮುಖಂಡರಾದ್ರಿಂದ ನಾನು ಕೇಳ್ತಾ ಇದ್ದೀನಿ, ಇಡೀ ಜಿಲ್ಲೆಯಲ್ಲಿ ಈ ರೈತರ ಕೃಷಿಕರ ಸಂಕಷ್ಟಗಳನ್ನ ಒಂದಷ್ಟು ಲಿಸ್ಟ್ ಮಾಡ್ಬೋದಾ ನೀವು? ಮಾಡ್ಬೋದು, ಹೇಳಿ ಸರ್. ಒಂದು ರೈತನಿಗೆ ನೇರವಾಗಿ ಅವನು ಏನು ಅಹವಾಲು ಸಲ್ಲಿಸ್ತಾನೆ ಅದನ್ನು ಸ್ವೀಕಾರ ಮಾಡ್ತಕ್ಕಂಥದ್ದು ತಾಲೂಕು ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಒಂದು ಆಫೀಸ್ ಆಗಬೇಕು ಮೊದಲನೇದು, ಅದಕ್ಕೆ ಪ್ರತ್ಯೇಕವಾಗಿ ಆಫೀಸ್ ಆಗಬೇಕು ಅವ್ನ ಸಂಕಷ್ಟ ಕೇಳೋಕ್ಕೆ. ಎರಡನೇದು ಈ ಕೃಷಿ ಬೆಳೆ ಬಗ್ಗೆ ತೀರ್ಮಾನ ಆಗಬೇಕು. ಮೂರನೇದು ಬೆಳೆ ಯಾವುದು, ಹಾರ್ಟಿಕಲ್ಚರು, ಅಗ್ರಿಕಲ್ಚರು, ಸಿರಿಕಲ್ಚರು, ಗಿಡಗಳಿವೆ ಅದು ರೈತನ ಕೈಗೆ ಅಲ್ಲೇ ಸಿಗಬೇಕು. ಈಗ ನಾವು ಎಲ್ಲೋ ಹೋಗ್ತೀವಿ ಅಂತ ಇಟ್ಕೊಳ್ಳಿ, ಈಗ ನಾವು ಇದ್ಕೋಬೇಕು ಮೈಸೂರು ಹತ್ರ ಇಲ್ವಾಲ್ದ ಹತ್ರ ತಗೊಂಬರ್ಬೇಕು ಸಸಿಗಳನ್ನ ಹೋಗಿ, ಇಲ್ಲ ಶ್ರೀರಂಗಪಟ್ಟಣಕ್ಕೆ ಹೋಗ್ಬೇಕು ಇವರೇ ಮಾಡಬೇಕು, ಆ ಥರದ ವ್ಯವಸ್ಥೆ ಆಗಬೇಕು. ಆಮೇಲೆ ಒಂದು ಗಿಡಕ್ಕೆ ಒಂದು 1-5 years ತೆಂಗು, ಅಡಿಕೆ ಆ್ಯಂಡ್ ದೆನ್ ಸಪೋಟ ಮತ್ತು ಈ ಜಾಯಿಕಾಯಿ ಇಂಥ ಬೆಳೆಗಳಿಗೆಲ್ಲ 1-5 years ಪ್ರೋತ್ಸಾಹ ಧನ ಕೊಡಬೇಕು. 1 year 15 rupees, 1 year 20 rupees, 1 year 25 rupees, 1 year 25 rupees. ಅದು ಎಲ್ಲೋ ಒಂದು ಕಡೆ ಅವನಿಗೆ ನಾನು ರಕ್ಷಣೆ ಮಾಡಬೇಕು, ನನಗೆ ಅಷ್ಟು ಲಾಭ ಸಿಗ್ತದೆ, 500 ಹಾಕಿದ್ರೆ 7,500 ದುಡ್ಡು ಸಿಗ್ತದೆ ಅನ್ನೋ ಭಾವನೆ ಬರುತ್ತೆ, ಇದಾಗಬೇಕು. ಅತಿ ಮುಖ್ಯವಾದ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನೀರನ್ನು ಮಿತವಾಗಿ ಬೆಳೆಸ್ತಕ್ಕಂಥದ್ದನ್ನು ಜನರಿಗೆ ಹೇಳಬೇಕು. ನೀರನ್ನು ಯಥೇಚ್ಛ ಬೆಳೆಸ್ತಾರೆ ಮಂಡ್ಯದಲ್ಲಿ ಯಥೇಚ್ಛವಾಗಿ, ಅದನ್ನು ಯಾವ ಥರ ಮಾಡಬೇಕು ಅನ್ನೋದಕ್ಕೆ ನಿಖರವಾಗಿ ಮಾಡಬೇಕು. ನಾಲ್ಕನೇದು ಯಾವ್ಯಾವ ತಾಲೂಕಲ್ಲಿ ಯಾವ್ಯಾವ ಬೆಳೆ ಬೆಳೆದ್ರೆ ಉತ್ತಮ, ಅದು ಮಾರ್ಕೆಟಿಂಗ್ ಮಾಡ್ಬೋದು. ಕೆ ಆರ್ ಪೇಟೆ ಯಾವ ಬೆಳೆ ಬೆಳೆಯಕ್ಕೆ ಹಾಕೋ ಆ ಬೆಳೆ ಮಾತ್ರ ಬರೀರಿ, ಮಾರ್ಕೆಟ್ ಕೊಡಿ ಮಂಡ್ಯಕ್ಕೆ. ನಾಗಮಂಗಲ ನಿನ್ನ ತರಕಾರಿ ಬೆಳಿ, ಮಾರ್ಕೆಟ್ ಕೊಡು. ಮಂಡ್ಯ ಬರೀ ಕಬ್ಬರಿ ಬೆಳೀರಿ, ಕಾರ್ಖಾನೆ ಕೊಡಿ. ಈ ಥರ ಪ್ಲಾನಿಂಗ್ಸ್ ಮಾಡಬೇಕು. ಈ ಗೋಡೌನ್ ಈ ಬೆಳೆದಂತ ಶೈತ್ಯಾಗಾರಗಳು ಅವಿಲ್ವೇ ಇಲ್ಲ ಮಾಡ್ಬೇಕು ಅವೆಲ್ಲ. ನಾನು ಬರ್ತೀನಿ ಸಬ್ಜೆಕ್ಟ್ಗೆ. ಈಗೇನು ಇದಿದೆ, ನಾವು ಟೊಮೆಟೊ ಮರಕ್ಕೆ ಹೋಗ್ತೀವಿ, ರೇಟ್ ಇರಲ್ಲ, ಬಿಸಾಕ್ಬಿಡ್ತೀವಿ. ಅದ್ರ ಬದಲು ಒಂದು ಕೋಲ್ಡ್ ಸ್ಟೋರೇಜ್ ಇರಬೇಕು ಪ್ರತಿಯೊಂದು ತಾಲೂಕಲ್ಲೂ. ಮಿನಿಮಮ್ಮು ಒಂದು 3,000-5,000 tons ಕೆಪಾಸಿಟಿ ಇರ್ತಕ್ಕಂಥ ಕೂಲಿಂಗ್ ಸೆಂಟರ್ಗಳಿರಬೇಕು. ಎಲ್ಲ ಥರದ್ದು ಇಡಬೇಕು ಅವನು, ಕಾಯಿ, ಕೊಬ್ಬರಿ ಅಂತ ಇಂಥದ್ದು, ಈರುಳ್ಳಿ, ಬೆಳ್ಳುಳ್ಳಿ ಏನು ಬೆಳೀತಾನೆ, ಇವನ್ ಬೀನ್ಸು ರೇಟ್ ಇದ್ದಾರೆ ಬಿಸಾಕ್ಬಿಟ್ಬರಲಿ. ಅವನು ದುಡ್ಡು ತಗೊಳ್ಳಿ, ಅವ್ರು ಬಾಡಿಗೆ ತಗೊಳ್ಳಿ ಇಷ್ಟು ಅಂತ ಕೋಲ್ಡ್ ಸ್ಟೋರೇಜ್ ಎಷ್ಟು ಪಾಯಿಂಟ್ ಒಂದು ಫಿಕ್ಸ್ ಮಾಡಲಿ, ಅದಾಗಬೇಕು. ಅದನ್ನು ಎಲ್ಲ ಹೇಳ್ತಾರೆ, ಯಾರೂ ಮಾಡಿಲ್ಲ ಇದುವರೆಗೂ. ಇಲ್ಲಿ ತೆಂಗಿನ ಬೆಳೆನೂ ಜಾಸ್ತಿ, ಕೊಬ್ಬರಿ ಏನೂ ಸಹ ತೆಗಿತಾರೆ ಇಲ್ಲ. ಆ ಕೊಬ್ಬರಿ ಇಂಡಸ್ಟ್ರಿ ಹೇಗೆ ಇಲ್ಲಿ ವರ್ಕ್ ಆಗ್ತಿದೆ, ಆ ಮಾರ್ಕೆಟಿಂಗ್? ಇಲ್ಲ ನಮ್ಮಲ್ಲಿ ಕೊಬ್ಬರಿ ಮಾರ್ಕೆಟಿಂಗ್ ಆಗಿಲ್ಲ. ತಿಪ್ಟೂರ್ಗೆ ಹೋಗ್ತೀರಾ? ಇಲ್ಲ ನಾವು ತಿಪ್ಟೂರ್ಗೆ ಹೋಗ್ತೀವಿ, ಇಲ್ಲ ಚಂದ್ರಪಟ್ಟಣಕ್ಕೆ ಹೋಗ್ತೀವಿ. ಇಲ್ಲ ನಮ್ಮಲ್ಲೇ ಕೊಬ್ಬರಿ ಮಾರ್ಕೆಟ್ನ ಮಾಡೋವಂಥ ಜನಗಳಿಗೆ ಬಂದಿದ್ದಾರೆ, ಅವ್ರು ಅಲ್ಲಿ ಏನು ರೇಟ್ ಫಿಕ್ಸ್ ಆಗುತ್ತೆ ಆ ರೇಟ್ ನಮ್ಗೆ ಕೊಡ್ತಾರೆ. ಇಲ್ಲಿ ನಾವು ಕೊಡ್ತಾ ಇದ್ದೀವಿ. ಈ ಕೊಬ್ಬರಿ ಎಣ್ಣೆ ಮಾಡಬೇಕು ಅನ್ನೋ ಅಪೇಕ್ಷೆ ಏನಾದರೂ ಇದೆಯಾ ನಿಮಗೆ? ಇಲ್ಲ ನಾವು ಅದನ್ನು ಈಗ ಅಪೀಲ್ ಮಾಡಿದ್ದೀವಿ. ನೋಡಿ ನಮ್ಮಲ್ಲಿ ಕೆ ಆರ್ ಪೇಟೆ ತಾಲೂಕಲ್ಲಿ ಕಡಿಮೆ ಅಂತ ಹೇಳಿದ್ರೆ 30-35% ತೆಂಗು ಬೆಳೀತಾ ಇದ್ದಾರೆ. ನೀವು ಒಂದು ಕೊಬ್ಬರಿ ಎಣ್ಣೆ ಕಾರ್ಖಾನೆ ಮಾಡಿ, ಅದಕ್ಕೆ ಮಾರ್ಕೆಟಿಂಗ್ ಫಿಕ್ಸ್ ಮಾಡಿ, ಸರ್ಕಾರದಿಂದ ಮಾಡಿ, ಮಾಡಿಬಿಟ್ಟು ನಮ್ಮ ಕಾಯಿಗಳನ್ನ ನೀವೇ ಕೊಂಡ್ಕೊಳ್ಳಿ. ಕೊಬ್ಬರಿ ಬರ್ತದನ್ನ ನಮ್ಗೆ ಒಳ್ಳೆ ರೇಟ್ ಸಿಗ್ತದೆ. ಕೊಬ್ಬರಿ ಎಣ್ಣೆಗೆ 400 rupees ಲೀಟ್ರು, ಬಟ್ ನಾನು ತೊಗೊಂಡು ಕೊಟ್ಟರೆ 400 rupees ತಗೊಳ್ಳೋದು ಅವರು, ಹೌದಾನೆ? ನಮ್ಮ ತಗೊಂಡ್ರೆ 200-225 rupees ತಗೋತಾರೆ, ಅಲ್ಲಿಗೆ 20 rupees ಬಿಡ್ತು ಕೊಬ್ಬರಿಗೆ. ನೀವು ಆ ಥರ ಮಾಡಿ ಅಂತೆಲ್ಲ ನಾವು ಅಪೀಲ್ ಮಾಡಿದ್ದೀವಿ. ಮತ್ತು ನಮ್ಮ ಡಿ ಸಿ ಅವರು ಒಂದು ಮೀಟಿಂಗ್ ಕರೆದಿದ್ರು ಮೊನ್ನೆ, ಒಂದು 6-7 ಒಂದು ವರ್ಷದ ಹಿಂದೆ, 2025 ನಾವು ಇದರಲ್ಲಿ ವೈವಿಧ್ಯವಾಗಿ ಕೃಷಿಯಲ್ಲಿ ಯಾವ ಥರ ಇರಬೇಕು, ಮತ್ತು ಹಣಕಾಸಿನಲ್ಲಿ ಯಾವ ಥರ ಇರಬೇಕು, ವಾಟರ್ ಮ್ಯಾನೇಜ್ಮೆಂಟಲ್ಲಿ ಯಾವ ಥರ ಇರಬೇಕು ಅಂತ ಮೀಟಿಂಗ್ ಕರೆದಿದ್ದರು. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದಕ್ಕೆ ಕರೆದಿದ್ದರು, ಅದನ್ನ 2025 ಅಜೆಂಡಾ ಮಾಡಿ ಅಂತ. ಅದರಲ್ಲಿ ನಾನು 72 ಸಬ್ಜೆಕ್ಟ್ ಕೊಟ್ಟಿದ್ದೀನಿ ನಾನು ಡೆಪ್ಟಿ ಕಮಿಷನರ್ಗೆ, ದೊಡ್ಡ ಸಭೆ ಇತ್ತು. ಅದರಲ್ಲೇ ಆಗಲೇ ಈಗೆಲ್ಲ ಮರಗಳದೆಲ್ಲ ಪಾಣಿಗೆ ಸೇರಿಸೋದು, ಅವೆಲ್ಲ ನಾವೆಲ್ಲ ಗಲಾಟೆ ಮಾಡಿದ್ಮೇಲೆ ಸೇರಿಸಿರೋದು. ಬಟ್ ಏನೇ ಹೋರಾಟ ಮಾಡಿದ್ರು ಮೇಡಮ್, ಯಾರು ಕೆಲಸ ಮಾಡ್ತಾರೋ
ಜಿಲ್ಲೆ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ಅಧಿಕಾರಿಗಳು ಕೈಗೆ ತಗೊಂಡು ಕೆಲಸ ಮಾಡೋ ಇದಿರ್ಬೇಕು. ಗಡ್ಸಿ ಅಧಿಕಾರಿಗಳ ವರ್ತನೆ ಹೇಗಿರುತ್ತೆ ಸರ್? ಇಲ್ಲ ಮೇಡಮ್, ಯಾರು ರೈತರು ಕಂಡ್ರೆ ದುಡ್ಡು ಕೊಟ್ಟರೆ ಕೆಲಸ ಮಾಡೋದು, ಅವ್ರು ಮಾಡೋದೇ ಇಲ್ಲ. ಒಂದು ಆರ್ ಟಿ ಸಿ ಚೇಂಜ್ ಮಾಡ್ಬೇಕು ಅಂದ್ರೆ ದುಡ್ಡು ಮಾಡ್ಕೊಂತಾರೆ. ಅದು ಈಗ ಜಾಸ್ತಿ ಆಗಿದೆಯಾ? ಈಗ ನಮಗೆ ಗುತ್ತಿಗೆದಾರರ ಸಂಘದವರು ಒಂದು ಲೆಟರ್ ಬರೆದಿದ್ದಾರೆ ಪ್ರಧಾನಿ, ಜಾಸ್ತಿ ಆಗಿದೆ 40% ಆಗಿದೆ ಆಗಿದೆ 100% ಅವ್ನು ಹೇಳಿದ ಸತ್ಯ. ನೀವು ಸಣ್ಣ ಕಾರಣ ಒಪ್ಕೊಂಡ್ರೆ ಸಿದ್ದರಾಮಯ್ಯ ಅವ್ರು ಇದ್ದಾಗ ಹೇಗಿತ್ತು ಸರ್? ಆಗ ಇಷ್ಟೇನು ಇರಲಿಲ್ಲ ಅಂತ ಅನಿಸುತ್ತೆ. ಇತ್ತು ಇಷ್ಟು ಪ್ರಮಾಣ ಇರಲಿಲ್ಲ, 10-15% ಇತ್ತೇನು. ಈಗೆಲ್ಲ ತುಂಬ ಕಾಸ್ಟ್ಲಿ ಎಲ್ಲ. ಈಗ ನೀವು ಒಂದು ಕೆಲಸ ತಗೋಬೇಕು ಅಂದ್ರೆ ಇಷ್ಟು ಪರ್ಸೆಂಟೇಜ್ ದುಡ್ಡು ಕೊಟ್ಬಿಟ್ಟು ತಗೋಬೇಕು. ಯಾಕೆ ಸರ್ ಇದೇ ಈಗ ಯಾರೋ ಅಧಿಕಾರಿಗಳಾಗಿದ್ದಾರಲ್ಲ, ಅವ್ರು ಯಾರೋ ಒಬ್ಬರು ರೈತರ ಮಗನೇ ಆಗಿರ್ತಾರೆ, ಮಣ್ಣಿನ ಮಕ್ಕಳೇ ಆಗಿರ್ತಾರೆ, ಹಳ್ಳಿಯಿಂದನೇ ಹೋಗಿರ, ಯಾಕೆ ಈ ಅಮಾನವೀಯತೆ ಬಳಸ್ಕೊಂಡಿದ್ದಾರೆ? ಅಲ್ಲ, ಈಗ ಪ್ರಶ್ನೆ ಏನಾಯ್ತದೆ ಮೇಡಮ್ ಅಂದರೆ, ಅವ್ರ ಪಕ್ಕದ ಮನೆಯವರು ಯಾವುದೋ ಆಫೀಸಲ್ಲಿ ಇನ್ಕಮ್ ಟ್ಯಾಕ್ಸಲ್ಲೋ ಇನ್ಕಮ್ ಟ್ಯಾಕ್ಸ್ ಆಫೀಸಲ್ಲೋ ಕಮರ್ಷಿಯಲ್ ಟ್ಯಾಕ್ಸ್ ಅಲ್ಲೋ ಅಥವಾ ಇದು ಏನೋ ಅರ್ಯಾಕ್ ಇದರಲ್ಲೋ ಇರ್ತಾರೆ ಅಂತ ಇಟ್ಕೊಳ್ಳಿ. ಅವನಿಗೆ ಯಾವುದೋ ಮೂಲದಿಂದ ದುಡ್ಡು ಬಂದ್ಬಿಟ್ಟು ಚೆನ್ನಾಗಿ ಮನೆ ಕಟ್ಬಿಡ್ತಾನೆ. ಇವನು ಆ ಸ್ಟೇಟಸಲ್ಲಿ ಇರ್ತಾನೆ, ನಾನು ಮಾಡಬೇಕು ಅಂತ ಮನಸ್ಸು ಬರ್ತದೆ, ದುಡ್ಡು ಹೊಡಿಯಕ್ಕೆ ಹೋಗ್ತಾನೆ. ಅಷ್ಟೇ ವ್ಯತ್ಯಾಸ. ಬದುಕು ಬದುಕನ್ನು ನಾವು ಎಷ್ಟು ಬೇಕೋ ಅಷ್ಟು ವ್ಯವಸ್ಥಿತವಾಗಿ ಮಾಡ್ಕೊಂಡು ಜೀವನ ಮಾಡಬೇಕು ಅಂತ ಎಲ್ಲ ತಿಳ್ಕೊಂಬಿಟ್ರೆ ಈಗ ಏನು ಬೇಕಿಲ್ಲ. ಮೊನ್ನೆ ACP ಅವ್ರ ಬಲ್ಲಾಗ ಎಂಥವ್ರು ಸಿಗ ಹಾಕ್ಕೊಂಡ್ರು, ಎಂಥವ್ರು ಸಿಗ ಹಾಕ್ಕೊಂಡ್ರು. ಈಗ ಕಲಿತಾ ಇಲ್ಲ ಬುದ್ಧಿನ, ಯಾರು ಹೇಳೋಕ್ಕಾಗುತ್ತೆ? ಅವರೆಲ್ಲ ಬರಲಿ, ಈ ಥರ ಒಂದು 10 ಎಕರೆ ತೋಟ ತಗೊಳ್ಳಿ, ಮಾಡಲಿ, ದುಡಿಲಿ, ಮಾರ್ಗದರ್ಶನ ಮಾಡಲಿ. ಮಾಡಲ್ಲ. ನೀವು ಹೇಳಿದ್ರಲ್ಲ ಮೊದಲೇ, ಎಲ್ಲ ಮಾರೋಗ್ಬಿಡ್ತಾರೆ ಪೂರ್ಣ. ಯಾರೋ ಒಬ್ಬರು ಕ್ಲಬ್ಗೆ ಹೋಗ್ತಾರೆ, ನಾನು ಹೋಗ್ಬೇಕು, ಹೋಗೋಣ ನಡಿ, 200 ಇಲ್ಲ 500 ಖರ್ಚು ಮಾಡೋಣ ನಡಿ. ಈ ಥರ ಮೆಂಟಲ್ ಯಾವುದೇ ಕ್ಲಬ್ಗೆ ಹೋದ್ರೆ ಈ ಒಂದು ಸಂತೋಷ ಈ ಪ್ರಕೃತಿ ಜೊತೆ ಸಿಗೋದು, ಅವ್ರು ಬರ್ಬೇಕಲ್ಲ, ಅವ್ರ ಮನ್ಸು ಬರ್ಬೇಕಲ್ಲ ಅವ್ರಿಗೆ. ಆಮೇಲೆ ಅವ್ರು ಕಲಿತಾರೆ, ಅವ್ರ ಮಕ್ಕಳು ಕಲಿತಾರೆ, ಅವ್ರ ಮಕ್ಕಳು ಕಲಿತಾರೆ, ಅವ್ರ ಮೊಮ್ಮಕ್ಕಳು ಕಲಿತಾರೆ. ಅಂದ್ರೆ ಯಾವ ಪ್ರಜೆಗಳನ್ನ ನಿರ್ಮಿಸ್ತಿದೀವಿ ಅಂತ ಪ್ರಶ್ನೆ ಇಲ್ಲಿ. ಈಗ ನಮಗೆ ನನ್ನ ತಿಳ್ಕೊಂಡಿರೋ ಪ್ರಕಾರ ಎಲ್ಲ ಇವತ್ತಿನ ಪೊಲಿಟಿಷಿಯನ್ನು ಮತ್ತು ಇವತ್ತಿನ ವ್ಯವಸ್ಥೆ ನೋಡಿದ್ರೆ ಎಲ್ಲ ಪೂರ್ಣ ಯಾವುದೇ ವಿಧವಾದಂಥ ಒಳ್ಳೆಯ ರೀತಿಯಲ್ಲಿ ಬೆಳೆಸ್ತಾ ಕಲುಷಿತ ವಾತಾವರಣದಲ್ಲಿ ಎಲ್ಲ ಮಕ್ಕಳೆಲ್ಲ ಬೆಳೀತಾ ಇದ್ದಾರೆ. ಯಾರು ಮಾರ್ಗದರ್ಶನ ಇರ್ತಾ ಇಲ್ಲ, ಯಾರ ಮನೆಯಲ್ಲೂ ಏನೋ ಇದೆ ಅಂಥದ್ದು ಇದೆಯಲ್ಲ ಯಾವುದು ಸ್ವಲ್ಪ ಸಂಸ್ಕಾರ ಹೇಳ್ಕೊಡ್ತಾರೆ ಒಬ್ಬರು. ಸಂಸ್ಕಾರ ಅಂದರೆ ಸಾಯಂಕಾಲ ಟಿ ವಿನಲ್ಲಿ ಮಹಿಳೆಯರಿಗೋಸ್ಕರ ಸೀರಿಯಲ್ ಬರುತ್ತೆ, ಯಾರನ್ನ ಯಾರು ಹೆಂಗೆ ಜಗಳ ಆಡಬೇಕು ಅನ್ನೋದೇ ಸಂಸ್ಕಾರ. ಅದು ಬರ್ತಾ ಇಲ್ಲ ಮಕ್ಕಳಿಗೆ ಯಾವ ವಿಧವಾದಂಥದ್ದು ಏನು ಎತ್ತ ಹೇಗೆ. ಈಗ ಈಗ ನಮಗೆ ನಮ್ಮ ತಾತ ಅವ್ರ ತಾತ ಅವ್ರ ತಾತನ ಇಷ್ಟು ಸಿಗ್ತಾ ಇದೆ, ಬಟ್ ನಮ್ಮ ಮೊಮ್ಮಕ್ಕಳಿಗೆ ಸಿಕ್ಕೋದಕ್ಕೆ ಗೊತ್ತಾಗಲ್ಲ ಅವ್ರಿಗೆ. ಬಟ್ ನಾವು ಅವ್ರು ತಿಳ್ಪಡಿಸ್ಬೇಕು ಅವ್ರಿಗೆ, ಒಂದು ಪಟ್ಟಿ ಮಾಡಬೇಕು. ನೀವು ಹೇಳಿದ್ರಿ ನನ್ನ ನೆಕ್ಸ್ಟ್ ಪೀಳಿಗೆ ನಾನು ರೆಡಿ ಮಾಡ್ತಾ ಇದ್ದೀನಿ, ಮಾಡಿದ್ದೀನಿ ಆಲ್ರೆಡಿ, ಜವಾಬ್ದಾರಿನ ಮರ್ತೋಗ್ಬಿಟ್ಟಿದ್ದೀವಿ, ಮರ್ತ್ಬಿಟ್ಟಿದ್ದೀವಿ. ಅದನ್ನು ಮಾಡಬೇಕು. ಈಗೇನು ಮಾಡ್ತಾರೆ ಅಂತ ಹೇಳಿದ್ರೆ, ಡಾಕ್ಟ್ರ್ ಮಗ ಡಾಕ್ಟರ್ ಮಾಡಬೇಕು, 1 ಕೋಟಿ ಖರ್ಚು ಮಾಡ್ತೀನಿ. ಇಂಜಿನಿಯರ್ ಮಗ ಇಂಜಿನಿಯರ್ ಮಾಡಬೇಕು, ದುಡ್ಡು ಹೊಡಿಬೇಕು ದುಡ್ಡು ಹೊಡಿಬೇಕು. ಈ ಕಾರ್ಯಕ್ರಮದಲ್ಲಿ ಇದ್ದಾರೆ, ಅವ್ನಿಗೆ ಗೊತ್ತು ನಮ್ಮಪ್ಪ ಇಂಜಿನಿಯರು, ದುಡ್ಡು ಹೊಡೆದಿದ್ದಾನೆ, ಮನೆ ಕಟ್ಟವನೇ ಅಂತ. ಆದರೂ ಅವ್ನು ಕೆಲಸ ಸೇರ್ಕೊಂಡು ಅದೇ ಕೆಲಸ ಮಾಡ್ತಾನೆ. ಅವರಪ್ಪ ತಪ್ಪಲ್ಲ ಅಂತ ಬಿಂಬಿಸ್ಬಿಟ್ಟಿದ್ದಾರೆ. ಆ ಥರ ಜಾಸ್ತಿ ಇದ್ದಾರೆ, ಅಂಥ ಜನಸಂಖ್ಯೆ ಜಾಸ್ತಿ ಬೆಳೀತಾ ಇದೆ. ನಾವೆಲ್ಲ ಇವೆಲ್ಲ ಹೇಳಕ್ಕೆ ಹೋದರೆ ಎಲ್ಲೋ ಅವನ್ನೆಲ್ಲ ಏನೋ ಹೋಗಿ ಕೆಲಸದಿಂದ ಹೇಳೋಣ ಬಿಡ್ಲ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದೀವಿ. ಯಾರನ್ನ ಕೇಳೋದು ಮೇಡಮ್? ಎಲ್ಲಿಗೆ ಎಂಡ್? 1947 ಸ್ವಾತಂತ್ರ್ಯ ಎಲ್ಲಿಗೆ ಮುಟ್ಟುತ್ತೆ ಕೊನೆಗೆ? ನನ್ನ ಪ್ರಕಾರ ಇನ್ನು 2030 ಇಸ್ವಿ ಒಳಗಡೆ ಎಗೈನ್ 1947 ಸ್ವಾತಂತ್ರ್ಯ ಬಂದಾಗ ನಾವೇನು ಬೇಸಾಯ ಮಾಡಿ ಯಾವ್ದೇ ಜನ ಇದ್ದೋ ಆ ಥರ ಆಯ್ತದೆ ಅನ್ನೋ ಭಾವನೆ ಇದೆ. ಜನರು ಎಲ್ಲ ರೀಸೈಕಲ್ ಆಗ್ತಾರೆ, ರೀಸೈಕಲ್ ಆಯ್ತಾರೆ, ಅಷ್ಟು ಹೋಗೋರೆಲ್ಲ ಹೊರಟೋಯ್ತಾರೆ. ಅಧಿಕಾರಿಗಳನ್ನ ಜನರ ರೊಚ್ಚಿಗೆ ಹೇಳ್ತಾರೆ, 100% ಮಾಡ್ತಾರೆ, ಈಗಲೇ ಮಾಡ್ತಾ ಇದ್ದಾರೆ. ಬಟ್ ಆದರೂ ಕಂಡು ಕಾಣದಂಗೆ ರೈತನಿಗೂ ಸಮಸ್ಯೆ ಇರ್ತದೆ. ಅವ್ನು ಖಾತೆ ಬದಲಾವಣೆ ಮಾಡ್ಕೊಳ್ಳಿ ಅಂದ್ರೆ ಸಾಲ ಸಿಗೋದಿಲ್ಲ, ಸಾಲ ಸಿಗಲ್ಲ ಅಂದರೆ ಅವ್ನು ಮಗ ಮದುವೆ ಮಾಡೋಕ್ಕಾಗಲ್ಲ, ಮನೆ ಕಟ್ಟೋಕ್ಕಾಗಲ್ಲ, ಜಮೀನು ತಗೊಳ್ಳೋಕ್ಕಾಗಲ್ಲ, ಏನೋ ಒಂದು ವ್ಯವಸ್ಥೆ ಇರ್ತದಲ್ಲ. ಇದಂಗಾಗಿ ಸ್ವಲ್ಪ ಎಲ್ಲ ಚೇತರಿಸ್ಕೊಂಡಿದ್ದಾರೆ. ಇದ್ರ ಮಧ್ಯೆ ಒಳ್ಳೆ ಅಧಿಕಾರಿಗಳು ಇರ್ಬೋದಲ್ಲ ಸರ್, ಎಕ್ಸಾಂಪಲ್ಸ್ ಹೇಳ್ಬೋದು? ಅವರೇ ಅವರೇ ಇದ್ದಾರೆ, ಬೇಕಾದಷ್ಟು ಜನ ಇದ್ದಾರೆ. ಈಗ ನಮ್ಮಲ್ಲಿ KEBL ಒಬ್ಬರು ಕೊಟ್ಟೂರಪ್ಪ ಅಂತ ಇದ್ದರು, ಇಂಜಿನಿಯರ್, ಎಕ್ಸಿಕ್ಯೂಟಿವ್ ಇಂಜಿನಿಯರು, ಅವರು ದಕ್ಷರು, ಪ್ರಾಮಾಣಿಕರು, 1 ರೂಪಾಯಿ ಮುಟ್ತಿರ್ಲಿಲ್ಲ. ಅಂಥವ್ರು ಬೇಕಾದಷ್ಟು ಜನ ಇದ್ದಾರೆ, ಇದ್ದಾರೆ. ಇಲ್ಲ ಅಂತ ನಾವು ಕಳೆಗಳು ಅಲ್ಲೂ ಜಾಸ್ತಿ ಇದಾವೆ. ಹಾಂ, ಜಾಸ್ತಿ ಇದ್ದಾರೆ ಇದೆ. ಈಗ ನಾನು ನಿಮ್ಮ ಮೊದಲೇ ಹೇಳಿದ್ನಲ್ಲ, ಭೂಮಿ ಚೆನ್ನಾಗಿರಬೇಕು ಅಂದರೆ ಕಳೆ ಇರಬೇಕು ಅಂತ. ಹಂಗೆ ದೇಶದಲ್ಲಿ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಒಳ್ಳೆಯವ್ರು ಬರಬೇಕು, ಕಳೆಗಳು ಜಾಸ್ತಿ ಆಯ್ತವೆ. ಯಾರನ್ನೂ ಏನು ಮಾಡೋಕ್ಕಾಗಲ್ಲ, ಈ ಪರಿಸ್ಥಿತಿನೇ ಅಷ್ಟು ಚೆನ್ನಾಗಿಲ್ಲ. ಈ ಥರ ಇದೆ ವ್ಯವಸ್ಥೆಗಳು. ಈಗ ಮಾತಾಡ್ತಾ ಮಾತಾಡ್ತಾ ನಿಮ್ಮ ತೋಟದ ನಡುವೆ ಈ ಗ್ರಾಮೀಣ ಭಾಗದಲ್ಲಿ ಪಾಲಿಟಿಕ್ಸ್ ಆಗಿದೆ ಅಂತ ಮಾತಾಡಿದ್ವಿ. ಥ್ಯಾಂಕ್ ಯು ಸರ್, ನಿಮ್ಮ ವಿಶೇಷ ಮಾಹಿತಿಯನ್ನು ಕೊಟ್ಟರು. ಇನ್ನೇನು ವಿಶೇಷ ಇದೆ ಸರ್? ಏನು ವಿಶೇಷ ಇಲ್ಲ ಮೇಡಮ್, ನಮ್ದೀಗ ಆಯಿತು. ಇನ್ನೊಂದು ನಂದು, ನೀವು ತಾವು ಇಚ್ಛೆ ಪಟ್ಟರೆ ಬೇಕಾದರೆ ನನ್ನ ತೋಟಕ್ಕೆ ಹೋಗ್ಬೋದು. ಅಲ್ಲಿ 5 ಎಕರೆ ಆ 4 ಎಕರೆ ಸಪ್ರೇಟು ಇದು ಸಿಲ್ವರ್ಗೆ ಇದು ಮಾಡಿಸಿದ್ವಿ ಮೆಣಸು, ಅದು ನೋಡ್ಬೋದು. ಅದು ನೋಡಿದ್ರೆ ಅಲ್ಲಿಗೆ ನಂದು 20-24 ಎಕರೆ ಜಮೀನಿಂದು ನಡೀತು. ಇಷ್ಟೆಲ್ಲ ಮಾಡೋಕ್ಕೆ ನನ್ನ ಜೀವನ, ನಾನು ಡಿಸಪಾಯಿಂಟ್ ಆಗಿಲ್ಲ ಅಷ್ಟೇ. ನನಗೆ ಶುದ್ಧ
ಕಾನ್ಸ್ಟೆಂಟ್ ಪವರ್ ಇದರಿಂದ ನಾನು ಇಲ್ಲಿ ಬಂದಿದ್ದೀನಿ, ಇಷ್ಟು ಈ ಮಟ್ಟಕ್ಕೆ ಬಂದಿದ್ದೀನಿ. ಯಾರಿಗೆ ವಿಲ್ ಪವರ್ ಇರೋದಿಲ್ಲ ಅವ್ರು ಬದುಕಲ್ಲ. ಸರ್, ನಿಮ್ಗೆ ಈ ಒಂದು ಈ ನೀವು ಹೇಳಿದ್ರೆ ಅನ್ಕೋ ವಿಲ್ ಪವರ್ ಇತ್ತು ಅಂತ, ಅದು ಯಾರೋ ಒಬ್ರು ತುಂಬಿರ್ಬೇಕಲ್ಲ ನಿಮಗೆ? ಯಾರೂ ಇಲ್ಲ, ನಾನೇ ಬದುಕಬೇಕು ಅನ್ನೋ ಆಸೆ ಬಂತಲ್ಲ. ಬೇರೆಯವ್ರು ನೋಡಿ ನಾನು ಅವ್ನು 10 ಎಕರೆ ಜಮೀನು ಮಾಡೋಣ, 5 ಎಕರೆ ಮಾಡ್ಬೇಕಪ್ಪ ಅನ್ನೋ ಬದುಕಬೇಕು ಅನ್ನೋ ಮನ್ಸು ಬಂದು ವಿಲ್ ಪವರ್ ಬಂತಲ್ಲ, ಅವತ್ತಿಂದ ಬದಲಾವಣೆ ಆಗಿದ್ದೀನಿ. ಈಗ ನಾವು ಸಾರ್ವಜನಿಕವಾಗಿ ಬಹಳಷ್ಟು ವೇದಿಕೆ ಮೇಲೆಲ್ಲ ಹೋಗ್ತೀವಿ ನಾವು, ದೊಡ್ಡ ದೊಡ್ಡ ಎಂಪಿಗಳು ಬರ್ತಾರೆ. ಆ್ಯಕ್ಚುಲಿ ನಾನು ಅವತ್ತು ನಿಮಗೆ ಫಸ್ಟ್ ಟೈಮ್ ನೋಡಿದಾಗ, ನೀವು ವೈಟ್ ಶರ್ಟ್ ಹಾಕೊಂಡು ವೈಟ್ ಆ್ಯಂಡ್ ವೈಟಲ್ಲಿ ಬಂದಾಗ ನನಗೆ ಮನಸ್ಸಿಗೆ ಬಂದಿದ್ದೇನೆಂದರೆ, ಇವರು ಒಂದು ರಾಜಕಾರಣಿ ಥರ ಇದ್ದಾರೆ, ನಿಜವಾಗ್ಲು ಇವರು ತೋಟ ಮಾಡಿದಾರ ಅಂತ ಪ್ರಶ್ನೆ ನನಗೆ ಬಂದಿತ್ತು. ಆಮೇಲೆ ಇಲ್ಲಿ ನೋಡಿದ್ದೀನಿ ನೋಡಿ. ಈಗ ಇಲ್ಲ, ನಾನು ಒಬ್ಬ ಡೆಪ್ಯೂಟಿ ಕಮಿಷನರ್ ಭೇಟಿ ಮಾಡೋಕೆ ಹೋದೆ, ಮಂಜುಳಾ ಅಂತ ಮೇಡಮ್ ಇದ್ರು ಡೆಪ್ಯೂಟಿ ಕಮಿಷನರು, ನಾನೊಂದು ಮೆಮೊರಾಂಡಮ್ ಕೊಟ್ಟೆ. ಕೊಟ್ಟಾದ್ಮೇಲೆ ಏನ್ರಿ ನೀವು ಇಷ್ಟು ನೋಡಿದ್ರೆ ಹಿಂಗೆ ಕಾಣಿಸ್ತೀರಿ, ಯು ಆರ್ ಅಗ್ರಿಕಲ್ಚರ್, ನೋ ಐ ಡೋಂಟ್ ನೋ ಅಂದರು. ಇಲ್ಲ ಮೇಡಮ್, ದಯಮಾಡಿ ನೀವು ಯಾರನ್ನಾರು ಒಬ್ಬರನ್ನ ಕಳಿಸಿ, ಇಲ್ಲ ನೀವೇ ಬನ್ನಿ ನನ್ನ ತೋಟಕ್ಕೆ ನೋಡಿ ಹಿಂದೆ. ಆಮೇಲೆ ಯಾರೋ ಒಬ್ಬರು ಬಂದಿದ್ರು, ಅವ್ರು ತಹಸೀಲ್ದಾರ್ ಕಳಿಸಿದ್ರು, ಎಲ್ಲ ನೋಡಿ ಎಲ್ಲ ಆದ್ಮೇಲೆ ನಾನು ಕರೆಸಿ ಒಂದು ಕಮಿಟಿಗೆ ಹಾಕೊಂಡ್ರು ಅವರು. ನಾನು ನನ್ನ ಆ ಉದ್ದೇಶ ಏನು ಅಂತ ಹೇಳಿದ್ರೆ, ನೀವು ರೈತರಿಗೆ ಚೆನ್ನಾಗಿರ್ಬೇಕು ಅಂತ ಯಾಕೆ ಹೇಳ್ತಿದ್ದೀರಾ ಹೇಳಿ? ಯಾಕೆ ಅಂತಲ್ಲ, ನಾನು ದುಡಿಮೆ ಮಾಡ್ತೀನಿ ಚೆನ್ನಾಗಿ, ಬೆಳಗಿಂದ ಮಧ್ಯಾಹ್ನ ತನಕ ದುಡಿಮೆ ಮಾಡ್ತೀನಿ. ಅಂದಮೇಲೆ ಆ ದುಡಿಮೆಗೆ ಪ್ರತಿಫಲ ಸಿಕ್ಕಾದಾಗ ನಾನು ಯಾಕೆ ಚೆನ್ನಾಗಿರ್ಬಾರ್ದು? ನಾನು ಯಾರೋ ಕಮ್ಮಿ ಇರಬೇಕು? ಅಯ್ಯೋ ನಮ್ಮ, ನಾನು 4 ಜನಕ್ಕೆ ಅನ್ನ ಕೊಡ್ತೀನಿ, 4 ಜನಕ್ಕೆ ಕೂಲಿ ಕೊಡ್ತೀನಿ. ಈಗ ನನ್ನ ತೋಟದಲ್ಲಿ ಈಗ ನೀವೇನು ನೋಡಿದಿರೋ, 18,000 ಗಿಡಗಳು ಎಳ್ಸಿದ್ದೀನಿ ನಾನು. ಯು ಬಿಲೀವ್, ನಂಬ್ಕೋತೀರಾ? 18,000 ಗಿಡ ಇದೆ. ಒಬ್ಬ ರಾಜಕಾರಣಿ ಮಾಡ್ತಾನೆ 18,000 ಗಿಡನ ಎಳ್ಸಕ್ಕೆ ಸಾಧ್ಯನಾ? ಇಲ್ಲಾರು ಬೇಡ, 18,000 ಜನನ ಬದಲಾವಣೆ ಮಾಡ್ತಾನೆ? ಮಾಡಲ್ಲ. ಅವನು ಓಟ್ ನಂಗೋಸ್ಕರ ಏನು ಮಾಡಬೇಕೋ ಎಲ್ಲ ಮಾಡ್ತಾನೆ. ಹಂಗಾಗಿ ನನಗೆ ಬಂತು ಪ್ರೋತ್ಸಾಹ, ನಾನು ಮಾಡಲೇಬೇಕು. ನಮ್ಮ ತಂದೆ ತಾಯಿ ಭಾಳಷ್ಟು ಕೆಳಮಟ್ಟದಲ್ಲಿದ್ದವರು, ನಾನು ಮೇಲೆ ಬರಬೇಕು. ನಾನು ಮೇಲೆ ಬಂದರೆ ನನ್ನ ಮಕ್ಕಳ ಮೇಲೆ ಬರ್ತಾರೆ. ಈಗ ನೀವು ನಂಬಿದ್ರು ನಂಬೋದು, ನನ್ನ ಎಂಥ ಸ್ಥಳಕ್ಕೆ ಹೋಗಿ ಎಲ್ಲ ತುಂಬ ಸುಮಣ ನಮಸ್ಕಾರ ಬನ್ನಿ ವೇದಿಕೆಗೆ ಅಂತಾನೆ. ಕಾರಣ ಏನು ಅಂದರೆ ನಾನು ಮಾಡಿರೋ ಕೆಲಸ ಇಲ್ಲ, ನಾನು ಕರೆಯಲ್ಲ. ಈಗ ನಾನು ಹೋದ್ರೆ ನನ್ನ ಮಗನ ಕರೀತಾರೆ ಅಲ್ವೇ, ಅವನೋದ್ರೆ ಅವ್ನ ಮಗನ ಪ್ರಿಪೇರ್ ಮಾಡಬೇಕು. ಅವನು ಅವ್ರ ಡ್ಯೂಟಿ, ವಂಶ ಪಾರಂಪರ್ಯ ಬರ್ಲೇಬೇಕಲ್ಲ ಮೇಡಮ್ ಬದುಕಕ್ಕೆ. ನಮ್ಗೆ ಕ್ಷೇತ್ರದಲ್ಲಾದ್ರೂ ಬರಬೇಕು ಬರಬೇಕು ಆ ತರ ಬರಬೇಕು. ರಾಜಕಾರಣಿಗಳಾಗಿರ್ಬಹುದು, ತಂದೆ ತಾಯಿ ಆಗಿರ್ಬಹುದು, ಎಲ್ಲಾದ್ರಲ್ಲೂ ಆತರ ಒಂದು ಒಳ್ಳೆ ಪ್ರಿಪರೇಷನ್ ಶುರು ಮಾಡಬೇಕು. ಹೌದು ಮೇಡಮ್, ಹೌದು. ನಾನು ಬಹುತೇಕ ಮಂಡ್ಯದ ರೈತರನ್ನ ಮಾತಾಡ್ಸಿದ್ದೀನಿ ಸರ್, ಅವರು ಬಹಳವಾಗಿ ಸಮಾಜನ ಸ್ಟಡಿ ಮಾಡ್ತಾ ಇರ್ತಾರೆ. ಇವತ್ತು ಮಂಡ್ಯದ ರೈತರು ಎಷ್ಟು ಎಚ್ಚರವಾಗಿರ್ತಾರೆ ಅಂತ ಇವತ್ತು ನೀವು ಫ್ರೆಶ್ ಇನ್ನೊಂದು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ಜೊತೆಗೆ ಇಡೀ ತೋಟವನ್ನು ಹೇಗೆ ರೆಡಿ ಮಾಡ್ತಾ ಮಾಡ್ತಾ ಇಡೀ ಸಮಾಜದ ಆಗು ಹೋಗುಗಳಿಗೆ, ಸಮಾಜದಲ್ಲಿ ಏನು ನಡೀತಿದೆ, ರಾಜಕೀಯವಾಗಿರ್ಬೋದು ಸಾಮಾಜಿಕವಾಗಿರ್ಬೋದು, ಯಾವ ರೀತಿ ನಮ್ಮ ಸಮಾಜ ಬದಲಾವಣೆ ಆಗಿ ಮತ್ತೆ ವಾಪಸ್ ಬರುತ್ತೆ, ಸರಿ ಆಗುತ್ತೆ ಅನ್ನೋ ನೀವು ಭರವಸೆ ಹೊಂದಿದ್ದೀರಲ್ಲ, ಅದು ಖಂಡಿತ ನಿಜ ಆಗಲಿ ಅಂತ ಹೇಳಿ ನಾನು ಆಶಯ ಪಡ್ತೇನೆ. ಥ್ಯಾಂಕ್ ಯು ಮೇಡಮ್. ನಾನು ನೀವು ಇಷ್ಟು ನನ್ನ ತೋಟಕ್ಕೆ ಸುಮಾರು ಜನ ಟಿವಿಯವ್ರು ಬಂದು ಶೂಟ್ ಮಾಡಿದ್ದಾರೆ, ಆದರೆ ನಿಮ್ಮಷ್ಟು ವೈವಿಧ್ಯಮಾಗಿ ತಾಳ್ಮೆಯಾಗಿ ನಮ್ಮನ್ನು ನಮ್ಮ ತಲೆಯಲ್ಲಿರ್ತಕ್ಕಂಥದ್ದನ್ನು ಕೆದಕಿ ಆ ವಿಚಾರನ ಜನರಿಗೆ ತಿಳಿಸೋಕ್ಕೆ ಪ್ರಯತ್ನ ಮಾಡಿ ಈ ಟಿ ವಿಯವ್ರು ನೀವು ಮಾಡ್ತಾ ಇದ್ದೀರಲ್ಲ, ನಿಮಗೆ ನಾನು ಈ ಇಡೀ ಕರ್ನಾಟಕ ರಾಜ್ಯದ ರೈತರ ಪರವಾಗಿ ಶುಭಾರೈಸ್ತೀನಿ. ಇದೇ ಥರ ಮುಂದುವರಿಲಿ ಅಂತೇಳಿ ನಮಗೆ ಅಭಿನಂದಿಸ್ತೀನಿ. ಬನ್ನಿ ಸರ್, ಇನ್ನೂ ಒಂದು ಭಾಗ ಇದೆ ಮೆಣಸಿನ ತೋಟಕ್ಕೆ ಹೋಗೋಣ. ಹಾಂ, ಹೋಗೋಣ, ಬನ್ನಿ ಮೇಡಮ್. ನೇಗಿಲ ಹಿಡಿದ ಹೊಲದಳು ಹಾಡುತ್ತಾ ಉಳುವ ಯೋಗಿಯ ನೋಡಲಿ. ಖಂಡಿತ ತುಂಬ ಸಂತೋಷ ಆಗ್ತಿದೆ. ಸಮಾಜದಲ್ಲಿ ಪರಿವರ್ತನೆ ಆಗಬೇಕು, ಒಳ್ಳೆಯ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಬೇಕು ಅಂಥೇಳಿ ಇಟ್ಕೊಂಡು ಚಾನಲ್ಲು ಇಷ್ಟು ಪ್ರಯತ್ನಗಳನ್ನ ಶ್ರಮವನ್ನು ಆಗ್ತಾಯಿದೆ. ಒಳ್ಳೆಯದನ್ನು ಬಿಂಬಿಸುವುದ್ರ ಮೂಲಕ ಮತ್ತೊಮ್ಮೆ ಒಳ್ಳೆಯತನವನ್ನು ತರಬೇಕು ಅಂತ ಚಾನಲ್ ಏನು ಆಸೆ ಇಟ್ಕೊಂಡಿದೆ. ಆಸೆ ಭಗವಂತ ಸಹಕಾರ ಮಾಡ್ತಾನೆ, ಒಳ್ಳೆಯದಾಗತ್ತೆ ಅನ್ನುವಂಥ ವಿಶ್ವಾಸ ನನಗಿದೆ. ಮತ್ತೊಮ್ಮೆ ಸಮಾಜದಲ್ಲಿ ಪರಿವರ್ತನೆ ತರುವಂಥ ಅದರಲ್ಲಿ ಪತ್ರಿಕೋದ್ಯಮದ ಪಾತ್ರ ಎಷ್ಟು ದೊಡ್ಡದಿದೆ, ಆ ದೊಡ್ಡ ಪಾತ್ರವನ್ನು ತಾವುಗಳು ಮಾಡ್ತಿದ್ದೀರಾ ಅಂತ ಹೇಳೋದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಥ್ಯಾಂಕ್ ಯು ಸರ್. ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.